बेळगावी जिल्ला विभजनेगे लक्ष्मण सवदी बेंबल बेळगावी विभजने कूगु दिनदिंद दिनक्के हेच्चागुत्तिदे ನೆನ್ನೆಯಷ್ಟೇ ಸಚಿವ ಉಮೇಶ್ ಕತ್ತಿ ಅವರು ಬೆಳಗಾವಿ ವಿಭಜನೆ ಆಗಬೇಕೆಂದು ಹೇಳಿಕೆ ನೀಡಿದ್ದರು ಅದರೊಂದಿಗೆ ಶಾಸಕಿ ಲಕ್ಷ್ಮಿ ಹೆಬ್ಬಾಳ್ಕರ್ ಕೂಡ ಸಾಥ್ ನೀಡಿದರು ಅತನಿ ಪಟ್ಟಣದಲ್ಲಿ ಲಕ್ಷ್ಮಣ ಸವದಿ ಬೆಳಗಾವಿ ಜಿಲ್ಲೆ ವಿಭಜನೆ ಆದರೆ ಒಳ್ಳೆಯದು ಎಂದು ಪ್ರತಿಕ್ರಿಯೆ ನೀಡಿದ್ದಾರೆ ಜಿಲ್ಲೆ ವಿಭಜನೆ ಆದರೆ ಅಭಿವೃದ್ಧಿಗೆ ಒಳ್ಳೆಯದಾಗುತ್ತದೆ ಮೊದಲು ಬೆಳಗಾವಿ ಜಿಲ್ಲೆ ವಿಭಜನೆಗೆ ನಾನೇ ಬೇಡಿಕೆ ಇಟ್ಟಿದ್ದು ಮುಖ್ಯಮಂತ್ರಿಯವರು ಜಿಲ್ಲೆ ವಿಭಜನೆ ಗಂಭೀರವಾಗಿ ಪರಿಗಣಿಸುತ್ತಾರೆ ಎಂಬ ವಿಶ್ವಾಸವಿದೆ ಅತನಿ ಚಿಕ್ಕೋಡಿ ಗೋಕಾಕ್ ಬೈಲ್ಹೊಂಗಲ್ ಇದರಲ್ಲಿ ಯಾವುದು ಜಿಲ್ಲೆ ಆಗುತ್ತದೆ ಎಂಬುದನ್ನು ನೋಡಬೇಕು ಅತನಿ ಜಿಲ್ಲೆಯಾದರೆ ಈ ಭಾಗದ ಜನರಿಗೆ ಒಳ್ಳೆಯದಾಗುತ್ತದೆ ಇದು ನನ್ನ ವೈಯಕ್ತಿಕ ಮಾತು ಎಂದು ಲಕ್ಷ್ಮಣ ಸವದಿ ಹೇಳಿದ್ದಾರೆ ಐಸಿಬಿ ನ್ಯೂಸ್ ಗಾಗಿ ಅತನಿ ಕಾಗವಾಡದಿಂದ ಕಲ್ಲಪ್ಪ ಕನ್ನಾಳರ ವರದಿ ಅದರ ಬಗ್ಗೆ ನಾವು ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಇರ್ಕೊಂಡು ಮುಂಚಿತವಾಗಿ ಅಳಸಿ ಜನರ ಕೂಗಿದೆ 2008 ನಾನೇ ಒಂದು ಅತಿನಿ ಜಿಲ್ಲಾ ಕೇಂದ್ರ ಆದರೆ ಸರಿ ಆಗ್ಬೋದು ಅಂತಕ್ಕಂಥ ಒಂದು ಕರ್ನಾಟಕ ರಾಜ್ಯೋತ್ಸವ ಒಂದು ಸಭೆ ಒಳಗೆ ನಾನೇ ಅದನ್ನು ಒಂದು ಜನ ಚರ್ಚೆಗೆ ಬಿಟ್ಟಿರ್ತಕ್ಕಂಥ ವಿಷಯ ಈಗಾಗಲೇ ರಾಜ್ಯದಲ್ಲಿ ಅತಿ ದೊಡ್ಡ ಜಿಲ್ಲೆ ಬೆಳಗಾವಿ ಜಿಲ್ಲೆ 18 ಕ್ಷೇತ್ರ ಇದೆ ಅತಿ ದೊಡ್ಡ ಜಿಲ್ಲೆ ಅಂತಕ್ಕಂಥ ಕೀರ್ತಿ ಕೂಡ ಇದೆ ಹಿಂದಿನ ನಿರ್ಮಾಣಗಳಿಂದ ಗೋಕಾಕ್ ಮತ್ತು ಚಿಕ್ಕೋಡಿ ಎರಡು ಜಿಲ್ಲೆಗಳಾಗಬೇಕು ಅಂತಕ್ಕಂಥ ಅನೇಕ ಹೋರಾಟಗಳು ಕೂಡ ನಡೆದಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ ಇದರ ಮಧ್ಯದಲ್ಲಿ ಸರ್ಕಾರ ಇದರ ಬಗ್ಗೆ ಕುಲಂಕುಷವಾಗಿ ಚಿಂತನೆಯನ್ನು ಮಾಡಿದಾಗ ಗೋಕಾಕು ಮತ್ತು ಚಿಕ್ಕೋಡಿ ಜಿಲ್ಲೆಗಳನ್ನು ಮಾಡಿದರೆ ಬೆಳಗಾವಿ ಚಿಕ್ಕ ಜಿಲ್ಲೆ ಆದೀತೇನು ಎಂಎಸ್ದವರ ಪ್ರಾಬಲ್ಯ ಹೆಚ್ಚು ಆದೀತು ಏನು ಅನ್ನುವಂಥದ್ದೊಂದು ಚಿಂತನೆ ಸರ್ಕಾರದಲ್ಲಿದೆ ಒಂದು ವೇಳೆ ಸರ್ಕಾರ ಮನಸ್ಸು ಮಾಡಿ ಅದನ್ನೆಲ್ಲವನ್ನು ಗಮನದಾಗ ಇಟ್ಕೊಂಡು ರಾಯಭಾಗ ಅತಿನಿ ಕೂರ್ಚಿ ಕಾಗವಾಡು ಪಕ್ಕದ ಇನ್ನೊಂದು ಅಥವಾ ಒಂದೆರಡು ಕ್ಷೇತ್ರಗಳನ್ನು ಸೇರಿಸ್ಕೊಂಡು ಜಿಲ್ಲೆ ಮಾಡಿದರೆ ಸೂಕ್ತ ಆಗ್ತದೆ ಅಂತಕ್ಕಂಥ ಅಭಿಪ್ರಾಯದಲ್ಲಿ ನಾನು ಕೂಡ ಇದ್ದೀನಿ ಸರ್ ನೀವು ಈ ರೀತಿ ಹೇಳ್ತಿದ್ದೀರ ಉಮೇಶ್ ಕತ್ತಿ ಅವ್ರು ಹೇಳ್ತಾರೆ ಮತ್ತು ಬೈಲೊಂಗಲ್ ಜಿಲ್ಲಾ ಅಂತ ಹೇಳ್ತಾರೆ ಸರ್ ಅವರ ಅಭಿಪ್ರಾಯನೂ ಸರಿ ಇದೆ ನಮಗೆ ಚಿಕ್ಕೋಡಿಗೆ ಬೆಳಗಾವಿಗೆ ಹೋಗ್ತಕ್ಕಂಥ ಭಾಳ ದೂರ ಆಗ್ತಿದೆ ಅತಿನಿ ಜಿಲ್ಲೆ ಒಂದು ವೇಳೆ ಸರ್ಕಾರ ದೊಡ್ಡ ಮನಸ್ಸು ಮಾಡಿದರೆ ಅದನ್ನು ನಾವೆಲ್ಲರೂ ಸ್ವಾಗತ ಮಾಡ್ತಕ್ಕಂಥವ್ರು ಇದೆ